ಭೀಕರ ಮಳೆಗೆ ಸೋಯಾಬೀನ್ ಹಾಗೂ ಗಜ್ಜರಿ ಬೆಳೆ ಸಂಪೂರ್ಣ ಹಾಳಾಗಿದ್ದರೂ ಸಮೀಕ್ಷೆ ನಡೆಸಲು ಯಾರೂ ಬಂದಿಲ್ಲ ಎಂದು ರೈತ ಈರಣ್ಣ ಪಾಟೀಲ್ ಅಸಮಾಧಾನ ವ್ಯಕ್ತಪಡಿಸಿದರು. ಶುಕ್ರವಾರ ಕಿತ್ತೂರು ತಾಲೂಕಿನ ನೇಸರ್ಗಿ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಳೆಗೆ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ಸೋಯಾಬೀನ್ ಬೆಳೆ ಕೈಗೆ ಬರುತ್ತದೆ ಎನ್ನುವಷ್ಟರಲ್ಲಿ ಮಳೆ ಬಂದು ಲಕ್ಷಾಂತರ ರೂಪಾಯಿ ಬೆಳೆ ಹಾನಿ ಮಾಡಲಾಗಿದೆ. ಜಮೀನು ಶುಚಿಗೊಳಿಸಬೇಕೆಂದರೂ ನಮ್ಮ ಬಳಿ ಹಣ ಇಲ್ಲ. ಆದ್ದರಿಂದ ಸರ್ಕಾರ ನಮಗೆ ಪರಿಹಾರ ಬಿಡುಗಡೆ ಮಾಡಬೇಕು ಎಂದರು. ಸೋಯಾಬೀನ್ ಹಾಕಿನ ಸರ್ ಅದು ವೇಸ್ಟ್ ಆಗಿ ಹೋದ್ರೆ ಅದಕ್ಕೆ ಗಳೆ ಹೊಡೆದು ನಾವು ಮತ್ತೆ ಮಾಡ್ಬೇಕಂತೇಳಿ ಗಳೆ ಹೊಡೆದವ್ರು ಸರ್. ಈಗ 1 ಎಕರೆ ಗಜರಿ ಹಾಕಿದ್ರು ಅದು ಎಲ್ಲ ವೇಸ್ಟ್ ಆಗೋದು, ಪೂರ್ತಿ ಎಲ್ಲ ಕೊಳತು ಹೋಗೋದು ಸರ್. ಈಗ ಮಳೆಗಾಯಿಗೆ ಮಳೆಗಾಯಿಗೆ ಎಲ್ಲ ಪೂರ್ತಿ ಸತ್ಯನಾಶ ಹೋಗಿರ್ತಾರೆ. ಈಗ ನಾವು ತೆಗಿಬೇಕಂದ್ರೆ ಸ್ವಲ್ಪ ಆಳು ಹಚ್ಚಿ ತೆಗಿಬೇಕಂದ್ರೆ ಮೈಮೇಲೆ ಆಗೋದು ಸರ್, ಪೂರ್ತಿ ಎಲ್ಲ ಖರ್ಚು ರೀ. ಇನ್ನು ಮುಂದೆ ಏನಾರ ಮಾಡ್ಬೇಕಂತ ಸುಮ್ಮನೆ ವೇಸ್ಟ್ ಆಗೋತ್ತೆ ಏನಾಗುತ್ತೆ ಅಂತ ತೆಗಿಯಾಗ್ತಾರೆ ಸರ್ ಕೈಲಿಂದ ಆಳು ಹಾಕಿ. ಯಾರೂ ಬಂದಿಲ್ಲ ಸರ್, ಇಲ್ಲಿ ಯಾರೂ ಬಂದಿಲ್ಲ ರೀ, ಇಲ್ಲಿ ಯಾರು ಚೆಕ್ ಮಾಡಕ್ಕೆ. ಇನ್ನೇನು ಪರಿಹಾರ ಕೊಡ್ಬೇಕಂತ ನಿಮ್ಮ ಕಡೆ ಮನೆ ಮಾಡ್ಕೋತೀನಿ ಸರ್. ಮುಂದೆ ನೀವು ಸರ್ ಪೂರ್ತಿ 4 ಎಕರೆ ಹಾಳಾಗೈತಿ. ಸೋಯಾಬೀನ್ ಪೂರ್ತಿ ಎಲ್ಲ ಹೋಗಿಬಿಟ್ಟೆ ಸರ್, ಏನೂ ಇಲ್ಲ ರೀ. ಗಜರಿ ಈಗ ನಾವು ಈಗ ಸ್ಟಾರ್ಟ್ ಮಾಡಿವ್ರಿ ಸರ್. ಈ ಸ್ಟಾರ್ಟಿಂಗನ ಈ ಥರ ಆಗಿಬಿಟ್ಟೆ ಪೂರ್ತಿ ಸರ್. ಇನ್ನೇನು ಬಿಡಬಾರ್ದು ಅನ್ನೋ ಉದ್ದೇಶಕ್ಕಾಗಿರೋ ಪೂರ್ತಿ ತೆಗೆದು ಖಾಲಿ ಮಾಡ್ಬೇಕಂತ ಮಾಡತ್ತವ್ರು ಸರ್. ನಾವು ಸೋಯಾಬೀನ್ ಬೆಳೆದ್ರು ಸರ್, ಗಜರಿ ಬೆಳೆದ್ರು, ಶೇಂಗಾ ಬೆಳೆದ್ರು. ಶೇಂಗಾ ಅಂತ ಒಂದು ಪೂರ್ತಿ ಕಾಯಿ ಇಲ್ಲ ಸರ್, ಏನೂ ರೀ. ಒಟ್ಟ ಒಂದು ಕಾಯಿ ಅಲ್ಲ ರೀ ಪೂರ್ತಿ ಬಳ್ಳ್ಯಾಗ. ಗಜರಿನ ಈ ಥರ ಆಗ ಸರ್. ಇದು ಸರ್ 1 ಎಕರೆಗೆ 40,000 ರೂಪಾಯಿ ಖರ್ಚು ಬರ್ತದೆ ಸರ್. ಇದು 10,000 ರೂಪಾಯಿ ಆಕೈತೂ ನಮಗೆ ಗ್ಯಾರಂಟಿ ಇಲ್ಲ ಸರ್ ಈ ವರ್ಷ 1 ಎಕರೆಗೆ ರೀ. ಸರ್ಕಾರಕ್ಕೆ ಸರ್ ಮನಿ ಒಂದರ ಸರ್ ಏನಾರ ಅಂತ ಆದ್ರೆ ಒಂದು ಸ್ವಲ್ಪ ಪರಿಹಾರ ಕೊಡ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಹೇಳಾಕ್ತಾರೆ ಸರ್. ಸಾಲ ಪೂರ್ತಿ ಸಾಲ ಮಾಡಿ ಸರ್. ಅದು 10 ರೂಪಾಯಿ ಯಾರು ನಾವು ಇದ್ರ ಮೊದಲಿಂದಾರು ಹಂಗೆ ಐತ್ರಿ ಸರ್. ಈಗ ನಾವು ಮಾಡ್ಬೇಕಾದ್ರೆ ಸಾಲ ಮಾಡ್ಬೇಕು ರೀ. ಆರೇನು ಕೈಲಿಂದ ಬರ್ತದನೋ ಗ್ಯಾರಂಟಿ ಇಲ್ಲ ರೀ ಸರ್. ಆರು ಮಾಡೇವು, ಇನ್ನೇನು ಬರ್ತದನೋ ಗ್ಯಾರಂಟಿ ಇಲ್ದಕ್ಕಾಗಿ ಈಗ ಹೇಳಿದ್ರು ಸರ್. ಈರಣ್ಣ ಗೌಡಪ್ಪ ಮೀಸಿ ಪಾಟೀಲ್ ಸರ್. ವಿನೋದ್ ಕೋಲ್ಕಾರ್, KMM ಕನ್ನಡ ನ್ಯೂಸ್, ಬೆಳಗಾವಿ.